ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್ ಗೃಹಿಣಿ ಲೋಕ. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಷ್ಟು ಖುಷಿನೋ ಅದ್ರ ಜೊತೆ ಅಷ್ಟೇ ಭಯ ಕೂಡ ಇರುತ್ತೆ, ಗೊಂದಲಗಳಿರುತ್ತೆ. ಕಳಸನ ಯಾವ ರೀತಿ ಕೂರಿಸ್ಬೇಕು, ಹಿಂಗೆ ಕೂರಿಸಿದ್ರೆ ತಪ್ಪ, ಹಂಗೆ ಕೂರಿಸಿದ್ರೆ ಸರಿನಾ ಅಂತ. ಅಥವಾ ಕೆಲವರು ಸಿಂಪಲಾಗಿ ಹಬ್ಬನ ಮಾಡೋಕ್ಕೆ ಇಷ್ಟಪಡ್ತಾರೆ, ಅವರು ಯಾವ ರೀತಿಯಾದ ಹಬ್ಬನ ಮಾಡಬೇಕು, ಯಾವ ರೀತಿಯಾದ ಕಳಸನ ಕೂರಿಸ್ಬೇಕು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ನಿಮಗೆ ನೀವೇ ಡಿಸೈಡ್ ಮಾಡ್ಕೊಬೇಕು ಅಂತ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಅಂದರೆ ಹಬ್ಬನ ನಾನು ವೃತವಾಗಿ ಮಾಡ್ತೀನಾ, ಗ್ರ್ಯಾಂಡಾಗಿ ಮಾಡಬೇಕಾ, ಸಿಂಪಲಾಗಿ ಮಾಡಬೇಕಾ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಡಿಸೈಡ್ ಮಾಡ್ಕೋಬೇಕು. ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ನಾನು ಮಾಡ್ತೀನಿ ಅಂತನೋ, ಅಥವಾ ಇವತ್ತೊಂದು ಮನಸ್ಸಿದ್ದು ಹಬ್ಬದ ದಿನ ಇನ್ನೊಂದು ರೀತಿ ಮನಸ್ಸನ್ನ ಮಾಡ್ಕೋಬಾರ್ದು. ನೀವು ಪ್ರತಿನಿತ್ಯ ಬಳಸೋವಂಥ ಡೈಲಿ ಕಳಸನ ಪೂಜೆ ಮಾಡಿದ್ರೂ ತಾಯಿ ಒಲ್ದೇ ಒಲಿತಾಳೆ. ಅಥವಾ ನಾನು ವ್ರತವಾಗಿ ಇದನ್ನು ಇಷ್ಟು ವರ್ಷಗಳ ಕಾಲ ಮಾಡ್ತೀನಿ, ಅಥವಾ ನಾನು ಇರೋವರೆಗೂ ಇದನ್ನು ಮಾಡ್ತೀನಿ ಅನ್ನೋದನ್ನ ನೀವು ಮನಸ್ಸಲ್ಲಿ ದೃಢ ಮಾಡಿಕೊಂಡು ಈ ಒಂದು ಹಬ್ಬನ ಯಾವ ರೀತಿ ಮಾಡಬೇಕಂತ ಫಸ್ಟೇ ಪೂರ್ವ ಸಿದ್ಧತೆನ ಮಾಡ್ಕೊಳ್ಳೋದು ತುಂಬಾ ತುಂಬ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನೀವು ರೆಡಿಯಾದರೆ ಈ ಥರನೇ ನಾನು ಸೀರೆ ಉಡಿಸ್ಬೇಕು, ಇಲ್ಲ ಇದೇ ಥರನ ಕಳಸನ ಇಡಬೇಕು ಅನ್ನೋದಾದರೆ ನೀವು ಡಿಸೈಡ್ ಮಾಡ್ಕೊಬೇಕು. ಅದಕ್ಕೆ ಬೇಕಾದ ವಸ್ತುಗಳನ್ನ ನೀವು ಫಸ್ಟೇ ತಂದು ಇಟ್ಕೋಬೇಕು. ಆ ಒಂದು ಕಾರಣಕ್ಕೆ ನೀವು ಇಲ್ಲಿ ಎರಡು ಕಳಸ ಅಂತ ಬರುತ್ತೆ, ಒಂದು ಕಳಸ ಅಂತ ಬರುತ್ತೆ. ಅಥವಾ ಡೈಲಿ ಸಿಂಪಲ್ ಪೂಜೆ ಯಾವ ರೀತಿ ಮಾಡ್ಕೊಂಡು ಹೋಗ್ತೀರಾ ಅದೇ ರೀತಿ ಕೂಡ ಅವತ್ತು ಪೂಜೆನ ಮಾಡ್ಬೋದು. ಸೊ ಈ ರೀತಿಯಾಗಿ ಮೂರು ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು, ಯಾವುದರಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಒಂದು ಭಕ್ತಿ, ನಿಮ್ಮ ಒಂದು ಶ್ರದ್ಧೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಮೂರರಲ್ಲೂ ಯಾವ ವ್ಯತ್ಯಾಸವೂ ಇಲ್ಲ. ನೀವು ಜಸ್ಟು ಆಡಂಬರ ಅಥವಾ ಅಲಂಕಾರಕ್ಕೋಸ್ಕರ ಮೂರು ರೀತಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ಬೋದು, ಬಟ್ ಮೂರಲ್ಲೂ ನಿಮ್ಮ ಒಂದು ಭಕ್ತಿ ಶ್ರದ್ಧೆ ಒಂದೇ ಥರ ಇರುತ್ತೆ ಮತ್ತು ಒಂದೇ ಥರ ಇದ್ದರೆ ಖಂಡಿತ ತಾಯಿ ಒಲ್ದೇ ಒಲಿತಾಳೆ. ಈಗ ಮೊದಲನೇದು ಅಂದರೆ ಒಂದು ರೀತಿಯಾಗಿ ಯಾವ ಥರ ಹಬ್ಬನ ಮಾಡ್ತಾರೆ ಅಂದರೆ, ಅಲ್ಲಿ ಎರಡು ಕಳಸನ ಬಳಸ್ತಾರೆ, ಅದು ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅಲಂಕಾರನ ಮಾಡ್ತಾರೆ ಅಂತ ಇವಾಗ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ನೆನಪಿಗೆ ಬರೋದೇ ಈ ರೀತಿಯಾದ ಡೆಕೋರೇಷನ್ ಅಲ್ವಾ. ಒಂದು ಟೇಬಲ್ ಮೇಲೆ ತಾಯಿನ ಸೀರೆ ಉಡಿಸಿ ಕೂರಿಸಿರ್ತಾರೆ, ಆದರೆ ಕೆಳಗಡೆ ಇನ್ನೊಂದು ಕಳಸನ ಕೂರಿಸಿರ್ತಾರೆ. ಎಲ್ಲರಿಗೂ ಕಾಣಿಸೋದು ಇಲ್ಲಿ ನಾವು ಎರಡು ಕಳಸನ ಕೂರಿಸಿದ್ದೀವಿ ಅಂತ. ಹೌದು, ಇಲ್ಲಿ ಎರಡು ರೀತಿಯಾದ ಕಳಸನ ಕೂರಿಸಿರ್ತಾರೆ. ಒಂದು ತಾಯಿನ ಸೀರೆ ಉಡಿಸೋಕ್ಕೋಸ್ಕರ ಬಿಂದಿಗೆಯಲ್ಲಿ ಕಳಸನ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಇನ್ನೊಂದು ಕೆಳಗಡೆ ಪೂಜೆಗೋಸ್ಕರ ದೈವಿಕ ಕಳಸ ಇನ್ನೊಂದನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ರೀತಿಯಾಗೂ ಹಬ್ಬನ ಮಾಡ್ಬೋದು. ಇಲ್ಲಿ ಏನಾಗುತ್ತೆ ಅಂದರೆ, ಬಿಂದಿಗೆಯಲ್ಲಿ ನೀರನ್ನ ತುಂಬಿಸಿ ಅದ್ರ ಮೇಲೆ ಇನ್ನೊಂದು ಕಾಯಿನ ಇಟ್ಟು ಅದಕ್ಕೆ ಮುಖವಾಡನ ಹಾಕಿ ಸೀರೆನ ಉಡಿಸಿ ತಾಯಿ ಥರ ಅಲಂಕಾರ ಮಾಡಿರ್ತಾರೆ. ಅದ್ರ ಕೆಳಗಡೆ ಇನ್ನೊಂದು ಕಳಸನ ನೀರು ತುಂಬಿಸಿ ಅದಕ್ಕೂ ಕೂಡ ಇಲ್ಲಿ ಒಂದು ಕಾಯಿನ ಇಟ್ಟು ಅದಕ್ಕೆ ನಾವು ನಾರ್ಮಲ್ ಪ್ರತಿದಿನ ಯಾವ ರೀತಿ ಡೈಲಿ ಕಳಸನ ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿ ಇಲ್ಲಿ ಅಲಂಕಾರ ಮಾಡಿರ್ತಾರೆ. ಈ ರೀತಿಯಾಗೂ ಕೂಡ ನೀವು ಅಲಂಕಾರನ ಮಾಡ್ಬೋದು. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನಂದರೆ, ಇಲ್ಲಿ ಕೆಲವರು ಸೀರೆ ಉಡ್ಸೋಕ್ಕೋಸ್ಕರ ಕೆಳಗಡೆ ಒಂದು ಡಬ್ಬ ಇಟ್ಟು ಅದ್ರ ಮೇಲೆ ಇನ್ನೊಂದು ಬಿಂದಿಗೆ ಇಟ್ಟು ಅದ್ರ ಮೇಲೆ ಇನ್ನೊಂದು ಚಮ್ಮನ ಇಟ್ಟು ಅದ್ರ ಮೇಲೆ ಕಾಯಿನ ಇಟ್ಟು ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಉದ್ದಕ್ಕೆ ಲಕ್ಷ್ಮಿನ ಕೂರಿಸ್ಬೇಕು ಅಂದ್ಬಿಟ್ಟು ನೀವು ಅದರೊಳಗಡೆ ಏನೇನೋ ಏನು ಯಾರಿಗೂ ಕಾಣಿಸಲ್ಲ ಸೀರೆಯಲ್ಲಿ ಮುಚ್ಚಿರ್ತೀವಿ ಅಂದ್ಬಿಟ್ಟು ನಿಮ್ಮಿಷ್ಟ ಬಂದಂಗೆ ಅದನ್ನು ಕೂರಿಸಿದ್ರೆ ಅದು ಒಳ್ಳೆಯದಲ್ಲ. ಸೊ ಆ ಒಂದು ಕಾರಣಕ್ಕೆ ನೀವು ಇಲ್ಲಿ ಸೀರೆನ ಉಡಿಸ್ಬೇಕು ಅಂತಂದರೆ, ಫಸ್ಟು ಒಂದು ಬಿಂದಿಗೆ ತೊಗೊಂಡು ಅದಕ್ಕೆ ಧಾನ್ಯನಾರು ತುಂಬಿಸ್ಬೋದು, ನೀರನ್ನಾರೋ ತುಂಬಿಸ್ಬೋದು. ತುಂಬಿಸಿ ಅದರ ಒಳಗಡೆ ಒಂದಿಷ್ಟು ಮಾವಿನ ಎಲೆ ಅಂದರೆ ಒಂದು ಐದು ಮಾವಿನ ಎಲೆನೋ ಅಥವಾ ಒಂದು ಕಡ್ಡಿ ಬರುತ್ತೆ ನೋಡಿ ಗೊಂಚಲ ಥರ, ಆ ಥರ ಮಾವಿನದು ಒಂದು ಕಡ್ಡಿನ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಕಾಯಿನ ಇಟ್ಟು ಅದಕ್ಕೆ ನೀವು ಮುಖವಾಡ ಇಟ್ಟು ಅದಕ್ಕೆ ನೀವು ಸೀರೆನ ಉಡಿಸ್ಬೇಕು. ನೀವು ಸೀರೆನ ಉಡಿಸಿ ಅಲಂಕಾರ ಮಾಡಿದ್ರು ದೇವರು ದೇವರೇ ಅಲ್ವಾ, ತಾಯಿ ಲಕ್ಷ್ಮಿನ ಲಕ್ಷ್ಮಿ ರೂಪವಾಗಿ ನಾವು ಪೂಜೆ ಮಾಡಬೇಕು ಅಂತ ಈ ರೀತಿಯಾಗಿ ಕೂರಿಸ್ತೀವಿ. ಅಂದಮೇಲೆ ಬೇರೆಯವ್ರು ನೋಡೋಕ್ಕೋಸ್ಕರ ಸೀರೆ ಮೇಲೆ ಮುಚ್ಚಿರ್ತೀವಿ ಅಂತ ಒಳಗಡೆ ನೀವು ಇಷ್ಟ ಬಂದಂಗೆ ಡಬ್ಬದ ಮೇಲೆ ಒಂದು ಏನೇನೋ ಹೆಂಗೆಂಗೋ ಇಡ್ತಾರಪ್ಪ, ದಯವಿಟ್ಟು ಆ ಥರ ಮಾಡೋಕ್ಕೋಬೇಡಿ. ನೀವು ಸೀರೆ ಉಡಿಸಿದ್ರು ಲಕ್ಷ್ಮಿ ಲಕ್ಷ್ಮಿನೇ ಅಲ್ವಾ. ಸೊ ಆ ಒಂದು ಕಾರಣಕ್ಕೆ ನೀವು ಅದನ್ನು ಒಂದು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಅದಕ್ಕೂ ಶುದ್ಧವಾದ ನೀರನ್ನ ತುಂಬಿಸಿ ಮಾವಿನ ಎಲೆ ಇಟ್ಟು ಕಾಯಿ ಇಟ್ಟು ಅದರ ಮೇಲೆ ಒಂದು ಮುಖವಾಡ ಇಟ್ಟು ಅದಕ್ಕೆ ಸೀರೆನ ಉಡಿಸಿ. ಇಲ್ಲಿ ನೀವು ಚಮ್ಮ ಮೇಲೆ ಮತ್ತೊಂದೇ ಕಾಯಿನ ಇಡೋಕ್ಕಾಗಲ್ಲ, ಯಾಕಂದರೆ ಅದ್ರ ಕೆಳಗಡೆ ನೀವು ಮತ್ತೊಂದು ಕಳಸನ ಇಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಒಂದು ಬಿಂದಿಗೆ ಮೇಲೆ ಮತ್ತೊಂದು ಚಮ್ಮನ ಇಟ್ಟು ಅದ್ರ ಮೇಲೆ ಕಾಯಿನ ಹಿಡೋಕೆ ಹೋಗ್ಬಿಡಿ. ಬಿಂದಿಗೆಗೆ ನೀರು ತುಂಬಿಸಿ ಅದ್ರ ಮೇಲೆ ಕಾಯಿನ ಇಡಿ, ಅದಕ್ಕೆ ಮುಖವಾಡ ಹಾಕಿ ಸೀರೆನ ಉಡಿಸಿ. ಅಲ್ಲಿಗೆ ಒಂದು ಕಳಸ ಆಗುತ್ತೆ. ಜೊತೆಗೆ ಕೆಳಗಡೆ ನೀವು ಮತ್ತೊಂದು ಕಳಸನ ನೀವು ಪೂಜೆನ ಮಾಡೋಕ್ಕೋಸ್ಕರನೇ ಇಡ್ತಾ ಇದ್ದೀವಿ ಅಂತಂದರೆ ಅಲಂಕಾರಕ್ಕೊಂದಾಯ್ತಲ್ವಾ, ಈಗ ಪೂಜೆ ಮಾಡಬೇಕಾಗಿರೋದು ಸೆಕೆಂಡ್ ಕಳಸ ಅಂದರೆ ಅದಕ್ಕೆ ನೀವು ಅಕ್ಕಿನ ತುಂಬಿಸಿ ಒಳ್ಳೆಯದು. ಒಂದು ಬಿಂದಿಗೆಗೆ ನೀರು ನಮ್ಮ ತುಂಬಿಸಿ ಕಾಯಿನ ಇಟ್ಟು ಮುಖವಾಡ ಹಾಕಿ ಸೀರೆ ಉಡಿಸಿರ್ತಾರೆ, ಒಂದು ಕಳಸ ಆಗುತ್ತೆ. ಇನ್ನೊಂದು ಕಳಸಕ್ಕೆ ನೀವು ಲಕ್ಷ್ಮಿನ ಆಹ್ವಾನ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡಿ ಅಂದರೆ, ಆ ಒಂದು ಕಳಸದ ತುಂಬ ಮುಕ್ಕಾಲು ಭಾಗ ಅಕ್ಕಿನ ತುಂಬಿಸಿ ಅದ್ರ ಒಳಗಡೆ ಒಂದಿಷ್ಟು ಪದಾರ್ಥಗಳನ್ನ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಮತ್ತೆ ಕಾಯಿನ ಇಟ್ಟು ಅಥವಾ ಒಂದು ಐದು ಎಲೆ ಜೋಡಿಸಿ ಅದಕ್ಕೆ ಮತ್ತೆ ಇದು
ಕಾಯನ್ನ ಇಟ್ಟು ನೀವು ದೈವಿಕ ಕಳಸದ ಥರ ನೀವು ರೆಡಿ ಮಾಡ್ಕೋಬೋದು. ಬಟ್ ಅದಕ್ಕೊಂದು ಮುಖವಾಡ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಬರೀ ಕಾಯನ್ನ ಇಟ್ಟು ಹೂವಿಂದ ಅಲಂಕಾರ ಮಾಡಿದ್ರೆ ಸಾಕು. ಅಲ್ಲಿಗೆ ಎರಡು ಕಳಸದಿಂದ ನೀವು ಮಹಾಲಕ್ಷ್ಮಿನ ಆಹ್ವಾನ ಮಾಡ್ಕೊಂಡಿರ್ತೀರ, ಒಂದು ಅಲಂಕಾರಕ್ಕೆ, ಒಂದು ಪೂಜೆಗೆ. ಈ ರೀತಿಯಾಗಿ ಎರಡು ರೀತಿಯಾಗಿ ನೀವು ಕಳಸನ ಇಟ್ಕೋಬೋದು. ಒಂದು ಸೀರೆ ಉಡ್ಸೋಕ್ಕೋಸ್ಕರ, ಒಂದು ಕೆಳಗಡೆ ಪೂಜೆಗೋಸ್ಕರ. ಈ ಒಂದು ಕಳಸಕ್ಕೆ ನೀವು ಅರ್ಚನೆ, ಅಷ್ಟೋತ್ತರ ಎಲ್ಲನೂ ಮಾಡ್ಬೋದು. ಅದ್ರ ಮುಂದೆ ಲಕ್ಷ್ಮೀ ವಿಗ್ರಹ ಇದ್ದರೆ ಲಕ್ಷ್ಮೀ ವಿಗ್ರಹನ ಇಟ್ಟು ನೀವು ಕುಂಕುಮಾರ್ಚನೆ ಮಾಡೋದು ಕೂಡ ತುಂಬ ಅಂದರೆ ತುಂಬ ಶ್ರೇಷ್ಠ. ಬಟ್ ಒಂದು ಕಳಸಕ್ಕೆ ನೀರನ್ನ ತುಂಬಿಸಿ, ಇನ್ನೊಂದು ಕಳಸಕ್ಕೆ ನೀವು ಅಕ್ಕಿನ ತುಂಬಿಸಿ ತುಂಬ ಅಂದರೆ ತುಂಬ ಶ್ರೇಷ್ಠ. ಎರಡಕ್ಕೂ ಅಕ್ಕಿನ ತುಂಬಿಸೋದು, ಎರಡಕ್ಕೂ ನೀರನ್ನ ತುಂಬಿಸೋದು ಬೇಡ. ಒಂದಕ್ಕೆ ನೀರನ್ನ ತುಂಬಿಸಿ, ಒಂದಕ್ಕೆ ಅಕ್ಕಿನ ತುಂಬಿಸಿ. ನೀವು ಅದನ್ನು ಬಿಂದಿಗೆಗಾರ ಮಾಡ್ಬೋದು, ಕಳಸಕ್ಕಾದರೂ ಮಾಡ್ಬೋದು. ಇದ್ರ ಬಗ್ಗೆ ನಾನು ಡೀಟೇಲ್ಸ್ನ, ಅಂದರೆ ಕಳಸದೊಳಗಡೆ ಏನೇನು ಹಾಕಿದ್ರೆ ತುಂಬ ಶ್ರೇಷ್ಠ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡು ಕಳಸ ಬೇಡ. ನಾನು ಒಂದೇ ಕಳಸಕ್ಕೆ ಸೀರೆನ ಉಡಿಸ್ತೀನಿ, ದೊಡ್ಡದಾಗಿ ಕಾಣಿಸೋ ಹಂಗೆ ಮಾಡಬೇಕು ಅಂದರೆ ಈ ರೀತಿಯಾಗಿ ಒಂದು ತಾಮ್ರದ ಬಿಂದಿಗೆ ತಗೊಳ್ಳಿ, ಅದಕ್ಕೆ ನೀರನ್ನ ತುಂಬಿಸಿ, ಅದರಲ್ಲಿ ಸ್ವಲ್ಪ ಮಾವಿನ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೊಂದು ಬೆಳ್ಳಿದೋ ಕಂಚಿಂದೋ ತಾಮ್ರದ ಮತ್ತೊಂದು ಕಳಸನ ಇಟ್ಟು ಅದರಲ್ಲಿ ನೀವು ಅಕ್ಕಿನ ತುಂಬಿಸಿ, ಅದರಲ್ಲಿ ಸ್ವಲ್ಪ ವಸ್ತುಗಳನ್ನ ಹಾಕಬೇಕು ಲಕ್ಷ್ಮಿಗೆ ಪ್ರಿಯವಾದ, ಅದನ್ನು ಹಾಕಿ ಅದ್ರ ಮೇಲೆ ಕಾಯಿನ ಇಟ್ಟು ಕಾಯಿಗೆ ಮುಖವಾಡ ಹಾಕಿ ಇದಕ್ಕೇ ಕಂಪ್ಲೀಟಾಗಿ ನೀವು ಸೀರೆನ ಉಡಿಸ್ಬೋದು. ಅಂದರೆ ತಾಮ್ರದ ಬಿಂದಿಗೆಗೆ ಒಂದು ಕೋಲ್ನ ಕಟ್ಟಿ ಕೋಲ್ ಸಹಾಯದಿಂದ ಕಂಪ್ಲೀಟಾಗಿ ಈ ಕಡೆ ದೈವಿಕ ಕಳಸನೂ ಆಗುತ್ತೆ, ಇದ್ರ ಜೊತೆ ಸೀರೆನೂ ಉಡಿಸ್ಬೋದು. ನೋಡು, ಇದು ತುಂಬ ಅಂದರೆ ತುಂಬ ಶ್ರೇಷ್ಠವಾದ ಕಳಸ. ಬಿಂದಿಗೆ ಮೇಲೆ ಚಮನ ಇಟ್ಟು ಅದ್ರ ಮೇಲೆ ಕಾಯಿನ ಇಟ್ಟು ಅದಕ್ಕೆ ಮುಖವಾಡ ಹಾಕಿ ಸೀರೆನೂ ಉಡಿಸ್ದಂಗೆ ಆಗುತ್ತೆ, ಮತ್ತೊಂದು ದೈವಿಕ ಕಳಸನೂ ನೀವು ಬಿಂದಿಗೆ ಮೇಲೆ ಪ್ರತಿಷ್ಠಾಪನೆ ಮಾಡ್ದಂಗೆ ಆಗುತ್ತೆ. ಸೊ ಈ ರೀತಿಯಾಗಿಯೂ ಕೂಡ ತುಂಬ ವಿಶೇಷವಾಗಿ ಎರಡು ಕಳಸದ ಮುಖಾಂತರ ನೀವು ತಾಯಿನ ಆಹ್ವಾನ ಮಾಡ್ಕೋಬೋದು. ಈ ಥರ ಇಟ್ಟು ಸೀರೆನ ಉಡಿಸಿ ಮತ್ತೆ ಕೆಳಗಡೆ ಮತ್ತೊಂದು ಕಳಸನ ಇಡೋಕೆ ಹೋಗ್ಬೇಡಿ. ಅಲ್ಲಿಗೆ ಮೂರು ಕಳಸ ಆಗುತ್ತೆ, ಅಷ್ಟು ಒಳ್ಳೆಯದಲ್ಲ. ಕೆಲವರು ಇಡ್ತಾರೆ, ಬಟ್ ಅವ್ರಿಗೆ ನಾವೇನು ಹೇಳೋಕ್ಕಾಗೋದಿಲ್ಲ. ಬಟ್ ಶ್ರೇಷ್ಠವಂದರೆ ನೀವು ಈ ರೀತಿಯಾಗಿಟ್ಟರೆ ಒಂದೇ ಸಾಕು, ಮತ್ತೊಂದು ಕಳಸದ ಅವಶ್ಯಕತೆ ಇಲ್ಲ. ಅಥವಾ ನೀವು ಈ ರೀತಿ ಇಡದೆ ಬರೀ ಬಿಂದಿಗೆ ಮೇಲೆ ಮಾತ್ರ ಕಾಯನ್ನ ಇಟ್ಟು ಮುಖವಾಡ ಹಾಕಿ ಸೀರೆ ಉಡಿಸ್ತೀನಿ ಅಂದರೆ ಮೇಲ್ಗಡೆ ಇರುವಂಥ ಸಿಲ್ವರ್ ಕಳಸನ ನೀವು ಸಪ್ರೇಟಾಗಿ ಅದ್ರ ಮುಂದೆ ಇಟ್ಟು ಅದನ್ನು ನೀವು ದೈವಿಕ ಕಳಸವಾಗಿ ಕೂಡ ಬಳಸ್ಬೋದು. ಇನ್ನು ಎರಡನೇದಾಗಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡಬೇಕು ಅಂತ ಅನ್ನೋದಾದರೆ, ಈಗ ಕೆಲವರು ಏನು ಮಾಡ್ತಾರೆ, ಈ ಬಿಂದಿಗೆ ಮೇಲೆ ಕಳಸ ಇಟ್ಟು ಪೂಜೆ ಮಾಡೋದು ಎರಡು ಕಳಸ, ನನಗೆ ಆ ಥರ ಬೇಡ, ನಾನು ಸಿಂಗಲ್ ಕಳಸ ಇಟ್ಟು ಪೂಜೆ ಮಾಡ್ತೀನಿ ಅಂತ ಬಯಸೋರು, ಒಂದು ಬಿಂದಿಗೆ ತೊಗೊಳ್ತೀರ, ಅದಕ್ಕೆ ನೀರು ತಪ್ಪರ ಅಥವಾ ಧಾನ್ಯನ ಹಾಕ್ತೀರ, ಅದಕ್ಕೆ ಮಾವಿನ ಎಲೆನೋ ಎಲೆನೋ ಜೋಡಿಸ್ಬಿಟ್ಟು ಕಾಯಿನ ಇಟ್ಟು ಅದಕ್ಕೆ ಮುಖವಾಡ ಇಟ್ಟು ಅದಕ್ಕೆ ಅಲಂಕಾರ ಮಾಡಿ ಪೂಜೆನ ಮಾಡ್ತೀರ. ಈ ರೀತಿಯಾಗಿ ಕೂಡ ಎರಡನೇದಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ಅಂದರೆ ಇಲ್ಲಿ ಒಂದೇ ಒಂದು ಕಳಸ ಲೆಕ್ಕಕ್ಕೆ ಬರುತ್ತೆ, ಅದಕ್ಕೇ ಸೀರೆ ಎಲ್ಲ ಉಡಿಸಿ ಆ ಒಂದು ಕಳಸನ್ನೇ ದೇವ್ರ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಲಕ್ಷ್ಮಿನ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡ್ತೀರ. ಅಂದರೆ ಸಪ್ರೇಟಾಗಿ ಹಾಲಲ್ಲಿ ಅಲಂಕಾರ ಮಾಡೋದು, ಟೇಬಲ್ ಇಟ್ಟು ಏನೂ ಮಾಡೋದಿಲ್ಲ. ದೇವ್ರ ಮನೆಯಲ್ಲೇ ಸಿಂಪಲಾಗಿ ನೀವು ಬಿಂದಿಗೆನ ಇಟ್ಟು ಅದ್ರ ಮೇಲೆ ಕಾಯನ ಇಟ್ಟು ಪೂಜೆ ಮಾಡ್ತಾರೆ. ಇದು ಸಿಂಗಲ್ ಕಳಸದ ಪೂಜೆ, ಅಂದರೆ ಒಂದೇ ಕಳಸನ ಪ್ರತಿಷ್ಠಾಪನೆ ಮಾಡಿ ಪೂಜೆನ ಮಾಡೋದು. ಅವತ್ತೊಂದು ದಿನ ದೇವ್ರ ಮನೇಲಿ ಮತ್ತೊಂದು ಕಳಸನ, ಅಂದರೆ ಡೈಲಿ ಕಳಸನ ಬಳಸ್ತಾ ಇರ್ತೀರಲ್ಲಪ್ಪ, ಚಿಕ್ಕದಾಗಿ ಚುಮ್ಮನ ಇಟ್ಟು ಅದನ್ನು ಇಡ್ಬೋದಾ ಬೇಡವಾ ಅನ್ನೋದಾದರೆ, ನೀವು ಬಿಂದಿಗೆಯಲ್ಲಿ ಇಟ್ಟು ಪೂಜೆನ ಮಾಡ್ತಾ ಇದ್ದೀರ ಅಂದಮೇಲೆ ಇನ್ನೊಂದು ಕಳಸ ಇಡೋ ಅವಶ್ಯಕತೆ ಇಲ್ಲ. ಅಂದರೆ ನೀವು ಆಲ್ರೆಡಿ ನಾನು ಸಿಂಗಲ್ ಕಳಸನ ಇಟ್ಟು ಪೂಜೆ ಮಾಡ್ತೀನಿ, ಬೇರೆ ಯಾವ ಕಳಸ ಅವಶ್ಯಕತೆ ಇಲ್ಲ ಅನ್ನೋರು ಅವತ್ತೊಂದು ದಿನ ಡೈಲಿ ಕಳಸನ ನೀವು ತೆಗೆದುಬಿಡಿ. ದೇವ್ರ ಮನೇಲಿಡೋರು ಈ ರೀತಿಯಾಗಿ ಅವತ್ತೊಂದು ದಿನ ಡೈಲಿ ಕಳಸನ ಬಳಸೋದಿಲ್ಲ. ಇನ್ನು ಕೆಲವರು ಹಾಲಲ್ಲಿ ಸಿಂಗಲ್ ಕಳಸನ ಇಕ್ತಾರೆ, ಅಂದರೆ ಸಿಂಗಲ್ ಆಗಿ ಬಿಂದಿಗೆಯಲ್ಲಿ ನೀರು ತುಂಬಿಸಿ ಅದ್ರ ಮೇಲೆ ಕಾಯಿನ ಇಟ್ಟು ಲಕ್ಷ್ಮಿಗೆ ಅಲಂಕಾರ ಮಾಡ್ತಾರೆ ಸೀರೆನ ಉಡಿಸಿ. ನೋಡಿ, ಈ ಪಿಕ್ಚರಲ್ಲಿ ಇದ್ದಿಲ್ಲ ಆ ಥರ. ಹಿಂಗಿದ್ದಾಗ ನಾವು ಮತ್ತೊಂದು ಡೈಲಿ ಕಳಸನ ದೇವ್ರ ಮನೇಲಿ ಸಪ್ರೇಟಾಗಿ ಇಡ್ಬೋದಾ? ಬೇಡ ಅಲ್ವಾ. ನೀವು ತಾಯಿ ಮಹಾಲಕ್ಷ್ಮಿಗೆ ಕಳಸನ ಇಟ್ಟಿದ್ದೀರಾ ಅಂತಂದರೆ ಅವತ್ತೊಂದು ದಿನ ದೇವ್ರ ಮನೇಲೂ ಮಾಮೂಲಿ ಕಳಸನ ಬಳಸೋ ಅವಶ್ಯಕತೆ ಇರೋದಿಲ್ಲ. ನಾರ್ಮಲಾಗಿ ನೀವು ಹಾಲಲ್ಲಿ ಏನು ಲಕ್ಷ್ಮಿನ ಸಿಂಗಲ್ ಕಳಸದಲ್ಲಿ ಕುಳಿಸಿರ್ತೀರ ಅಷ್ಟೇ ಸಾಕು. ಅವತ್ತೊಂದು ದಿನ ಈ ರೂಪವಾಗಿ ತಾಯಿನ ಪೂಜೆನ ಮಾಡಿ ಡೈಲಿ ಕಳಸ ಬಳಸೋರು ಯಾವಾಗ ಮತ್ತೆ ಆ ಕಳಸನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಿಂಗಲ್ ಕಳಸ ಅಂದರೆ ಸಿಂಗಲ್ ಕಳಸವಾಗಿ ನೀವು ಬಳಸಿ, ಯಾವುದೇ ಕಾರಣಕ್ಕೂ ಎರಡು ಕಳಸನ ಬಳಸೋ ಅವಶ್ಯಕತೆ ಇಲ್ಲ. ಅಥವಾ ಎರಡು ಕಳಸ ಬಳಸ್ತೀನಿ ಅಂದರೂ ತೊಂದರೆ ಇಲ್ಲ. ಯಾವಾಗ ಅಂದರೆ ನಾವು ಫಸ್ಟ್ ಸ್ಟೆಪ್ ಹೇಳಿದ್ನಲ್ಲ ಆ ಥರ ನೀವು ಬಳಸ್ಬೋದು. ಇನ್ನು ಮೂರನೇ ರೀತಿಯಾಗೂ ಕಳಸದ ಪೂಜೆನ ಮಾಡ್ಬೋದು, ಅಂದರೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ಏನಂದರೆ ಹೊಸದಾಗಿ ಕಳಸನ ಪ್ರತಿಷ್ಠಾಪನೆ ಮಾಡೋದೇ ಇಲ್ಲ, ಅಂದರೆ ತಾಯಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸಪ್ರೇಟಾಗಿ ಕಳಸನ ಪ್ರತಿಷ್ಠಾಪನೆ ಮಾಡೋದಿಲ್ಲ. ಪ್ರತಿನಿತ್ಯ ನಾವು ಯಾವ ಕಳಸನ ಬಳಸ್ಕೊಂಡು ಅದನ್ನು ತಾಯಿ ಸ್ವರೂಪದಲ್ಲಿ ನಾವು ಪೂಜೆ ಮಾಡ್ಕೊಂಡು ಹೋಗ್ತಿರ್ತೀವೋ ಅದೇ ಕಳಸಕ್ಕೆ ವಿಶೇಷವಾಗಿ ಅಲಂಕಾರನ ಮಾಡಿ ಹೂ ಮುಖವಾಡ ಕೂಡ ಹಾಕ್ಬೋದು, ಒಡವೆಗಳನ್ನೂ ಕೂಡ ಹಾಕ್ಬೋದು, ಪೂಜೆನ ಮಾಡ್ಬೋದು. ಇಲ್ಲಿ ಏನಂದರು ನನಗೆ, ಈ ಥರ ಮಾಡಿದಾಗ ನಾವು ಲಕ್ಷ್ಮೀನ ಅವತ್ತು ಕರೆಸಿರ್ತೀವಿ ಮತ್ತು ಅವ್ರನ್ನ ಕದಲಿಸಿದಾಗ ತಾಯಿ ಹೊರಟೋಗ್ತಾಳೆ ಅಂತ.
ಇಲ್ಲ, ಇಲ್ಲಿ ಒಂದು ಅಬ್ಸರ್ವ್ ಮಾಡಿ, ನೀವು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರ್ತೀರ, ಅಂದ್ರ ಮಟ್ಟಿಗೆ ನೀವು ಹೊಸದಾಗಿ ಕಳಶನ ಪ್ರತಿಷ್ಠಾಪನೆ ಮಾಡಿಲ್ಲ ಅಂದರೆ ಕದಲಿಸೋ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೀವು ಸರಳವಾಗಿ ನಮ್ಮ ಮನೆ ಮಟ್ಟಿಗೆ ನಾನು ಮಾಡ್ತೀನಿ, ಬಟ್ ಅರ್ಶಿನ ಕುಂಕುಮ ಜನನ ಕರೀತೀನಿ, ಬಟ್ ಆದರೆ ನಾನು ಬೇರೊಂದು ಕಳಶನ ಪ್ರತಿಷ್ಠಾಪನೆ ಮಾಡಲ್ಲ. ನಾನು ಏನು ಕಳಶನ ಇಟ್ಕೊಂಡು ಅದು ಪೂಜೆ ಮಾಡ್ಕೊ ಬರ್ತಿದ್ದೀನೋ ಡೈಲಿ, ಅದೇ ಕಳಶನ ಪೂಜೆ ಮಾಡ್ತೀನಿ ಅನ್ನೋರು ಮಾಡ್ಬೋದು, ಇದು ತಪ್ಪಲ್ಲ. ಈ ರೀತಿಯಾಗಿ ಡೈಲಿ ಕಳಶನ ಇಟ್ಟು ಪೂಜೆ ಮಾಡೋರು ಸಂಜೆ ಆದಮೇಲೆ ಕಳಶನ ಕದಲಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾವ ತಪ್ಪು ಇಲ್ಲ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಯಾಕಂದರೆ ನೀವು ಅವತ್ತಿನ ಹಬ್ಬಕ್ಕೋಸ್ಕರನೇ ಅಂತ ಕಳಶನ ಇಟ್ಟಿಲ್ಲ, ಅಂದಮೇಲೆ ಆ ಒಂದು ಸಂಜೆ ಆದಮೇಲೆ ಕಳಶನ ಕದಲಿಸೋ ಅವಶ್ಯಕತೆ ಇಲ್ಲ. ಇವರು ಅಂದರೆ ಡೈಲಿ ಕಳಶನೇ ಪೂಜೆ ಮಾಡೋರು ಯಾವ ರೀತಿ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅಂತಂದರೆ, ನೀವು ಮಾಮೂಲಿ ಪೂಜೆಗೆ ನಾವು ಏನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡ್ತೀವಿ ಅಂದರೆ ನಾರ್ಮಲ್ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶನ ಇಡ್ತೀವಿ, ಪೂಜೆನ ಮಾಡ್ತೀವಿ, ನೈವೇದ್ಯಗಳನ್ನ ಇಡ್ತೀವಿ, ಅಲಂಕಾರ ಮಾಡ್ತೀವಿ, ಮುಖವಾಡನೂ ಹಾಕಿರ್ತೀವಿ. ಎಲ್ಲ ರೀತಿಯಾಗೂ ಪೂಜೆನ ಮಾಡ್ಬೋದು, ಕತೆ ಓದ್ಬೋದು, ಅಷ್ಟೋತ್ತರ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಇಲ್ಲಿ ಸಂಜೆ ಆದಮೇಲೆ ಕಳಶನ ಕದಲಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಡೈಲಿ ಕಳಶ ಅಷ್ಟೇ ಇಟ್ಟಿದ್ದೀರಾ. ಸೊ ಹಾಗಾಗಿ ಹೊಸದಾಗಿ ಕಳಶನ ಇಟ್ಟಿಲ್ಲ ಅಂದರೆ ಹೊಸದಾಗಿ ಕಳಶನ ಕದಲಿಸೋ ಅವಶ್ಯಕತೆ ಕೂಡ ಇರೋದಿಲ್ಲ. ಆದರೆ ನಾನು ಕಳಶಕ್ಕೆ ಮುಖವಾಡ ಹಾಕಿರ್ತೀನಿ, ಮತ್ತು ಒಡವೆಗಳನ್ನ ಹಾಕಿರ್ತೀನಿ, ಮತ್ತು ಕೆಲವರು ಅದೇ ಮನೆಯಲ್ಲಿ ಬಳಸ್ತಿರುವಂಥ ಕಳಶಕ್ಕೇ ಒಂದು ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿರ್ತಾರೆ. ಈ ರೀತಿ ಅಲಂಕಾರ ಮಾಡಿರೋರು ಯಾವ ರೀತಿ ಬ್ಲೌಸ್ ಪೀಸ್ನ ತೆಗಿಬೇಕು, ಮತ್ತು ಒಡವೆಗಳನ್ನೆಲ್ಲ ತೆಗಿಬೇಕಾದ್ರೆ ಕಳಶ ಅಲ್ಲುಗಾಡಲ್ವಾ, ಅದು ಶುಕ್ರವಾರ ಸಂಜೆ ತೆಗಿಬೇಕಾ, ಯಾವ ದಿನ ಇವರು ತೆಗಿಬೇಕು ಅಂತನೋರಾದರೆ ಶುಕ್ರವಾರ ಸಂಜೆ ಕೆಂಪು ಆರತಿಯಿಂದ ಒಂದ್ಸತಿ ದೃಷ್ಟಿನ ತೆಗ್ದುಬಿಡಿ. ನೀವೇ ಇರಲಿ, ಬೇರೆಯವರೇ ಇರಲಿ, ಬಂದಿರಲಿ, ನೀವು ಒಂದ್ಸತಿ ಕೆಂಪು ಆರತಿ ಮಾಡಿ ದೃಷ್ಟಿ ತೆಗಿರಿ. ಆದರೆ ಅವತ್ತಿನ ದಿನ ಸಂಜೆ ನೀವು ಕಳಶನ ಕದಲಿಸ್ಬೇಡಿ. ಶನಿವಾರ ಬೆಳಗ್ಗೆ ಎದ್ದಾಗ ಏನು ಮಾಡಿ, ನೀವು ನಿಧಾನವಾಗಿ ಬ್ಲೌಸ್ ಪೀಸ್ನ ತೆಗೆದುಬಿಟ್ಟು ಒಡವೆಗಳನ್ನೆಲ್ಲ ತೆಗೆದುಬಿಟ್ಟು ಒಮ್ಮೆ ಆ ಕಳಶದಲ್ಲಿರೋ ನೀರನ್ನ ತುಳಸಿ ಕಟ್ಟೆಗೆ ಹಾಕ್ಬಿಡಿ. ಯಾಕೆ ಈ ಪ್ರೊಸೀಜರ್ ಮಾಡಬೇಕಂದ್ರೆ, ನೀವು ಕಳಶನ ಬ್ಲೌಸ್ ಪೀಸೆಲ್ಲ ಹಾಕಿ ಅದನ್ನು ತೆಗಿಬೇಕಾದ್ರೆ ಮೇ ಬಿ ಕಳಶನ ಅಳ್ಳಾಡಿಸ್ದಂಗೆ ಆಗುತ್ತಲ್ವ. ಸೊ ಆ ಒಂದು ಕಾರಣಕ್ಕೆ ನೀವು ಆ ಒಂದು ನೀರನ್ನ ತುಳಸಿ ಕಟ್ಟೆಗೆ ಹಾಕ್ಬಿಟ್ಟು ಹೊಸದಾಗಿ ನೀರನ್ನ ತುಂಬಿಸಿ ನೀವು ಪ್ರತಿನಿತ್ಯ ಯಾವ ಥರ ಬಳಸ್ತೀರಾ ಅದೇ ರೀತಿ ಕಳಶನ ಜೋಡಿಸಿ ಇಡ್ಬೋದು. ಅಲ್ಲಿಗೆ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆನೂ ಮಾಡ್ದಂಗೆ ಆಗುತ್ತೆ. ನೀವು ಹೊಸದಾಗಿ ಕಳಶನ ಪ್ರತಿಷ್ಠಾಪನೆ ಮಾಡಿಲ್ಲ ಅಂದ್ರೂ ಯಾವುದೇ ರೀತಿಯಾದ ತೊಂದರೆಗಳು ಆಗೋದಿಲ್ಲ. ಲಕ್ಷ್ಮೀ ಹಬ್ಬ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ, ಬಟ್ ಆದರೆ ಏನಾಗುತ್ತೆ ಅಂದರೆ ಅವರಿಗೆ ಸಹಾಯ ಮಾಡೋಕ್ಕೆ ಯಾರೂ ಇರೋದಿಲ್ಲ. ಒಬ್ಬರೇ ಇದ್ದು ಕೆಲವರಿಗೆ ಮಾಡೋಕ್ಕೆ ಆಗೋದಿಲ್ಲ ಮಕ್ಕಳು ಹಿಡ್ಕೊಂಡು. ಸೊ ಆ ಒಂದು ಕಾರಣಕ್ಕೆ ಅವರು ಸಪ್ರೇಟಾಗಿ ಕಳಶನ ಇಟ್ಟು ವ್ರತವಾಗಿ ಹಬ್ಬನ ಮಾಡೋದಕ್ಕಿಂತನೂ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ, ತಾಯಿ ಮಹಾಲಕ್ಷ್ಮಿನ ನೀವು ಪ್ರತಿ ಶುಕ್ರವಾರ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ವರಮಹಾಲಕ್ಷ್ಮಿ ಹಬ್ಬ ದಿನವೂ ಪೂಜೆ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ ದಿನ ಒಂದು ರೀತಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಈ ಥರ ಸಿಂಪಲಾಗಿ ಡೆಕೋರೇಟ್ನ ಮಾಡಿಬಿಟ್ಟು ಪೂಜೆನ ಮಾಡ್ಬೋದು. ಬಟ್ ಏನಂದರೆ ಸಿಂಪಲ್ ಕಳಶ ಡೈಲಿ ಕಳಶನ ಕದಲಿಸ್ಬೇಡಿ, ಅದೊಂದೇ ಅಷ್ಟೇ ಇಲ್ಲಿರೋದು ಸ್ಟೆಪ್ಪು, ಅದು ಬಿಟ್ಟು ಬೇರೆ ಎಲ್ಲ ಸ್ಟೆಪ್ಗಳನ್ನು ನೀವು ಫಾಲೋ ಮಾಡ್ಬೋದು. ನೋಡಿದ್ರಲ್ವಾ, ಈ ರೀತಿಯಾಗಿ ಮೂರು ಬಗೆಯಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ಕನ್ಫ್ಯೂಷನ್ಸ್ ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ತಿಳಿದ ಮಟ್ಟಿಗೆ ಕನ್ಫ್ಯೂಷನ್ಸ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆದ ವೀಡಿಯೋನ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕಳಿಸೋಕ್ಕೆ ಏನೆಲ್ಲ ವಸ್ತುಗಳನ್ನ ಹಾಕಬೇಕನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಥ್ಯಾಂಕ್ ಯು.